ಬ್ಯೂಟಿಫುಲ್ ಸಿನಿಮಾ ನಮ್ಮದು ಲವ್ ಬರ್ಡ್ಸ್ ಟಿ ಸಿ ಶೇಖರ್ ಡೈರೆಕ್ಟ್ ಮಾಡ್ತಾರೆ. ಡಾರ್ಲಿಂಗ್ ಕೃಷ್ಣ ಆ್ಯಂಡ್ ನಾಗರಾಜ್ ರಿಯಲ್ ಲವ್ ಬರ್ಡ್ಸ್ ಸ್ವಲ್ಪ ಜೋರಾಗಿ ಕನ್ನಡ ಇಂಡಸ್ಟ್ರಿಯ ರಿಯಲ್ ಲವ್ ಬರ್ಡ್ಸ್ ಅಂತ ಹೇಳ್ಬೋದು ನಮ್ಮ ಡಾರ್ಲಿಂಗ್ ಕೃಷ್ಣ ಆ್ಯಂಡ್ ಮಿಲಾನ ನಾಗರಾಜ್ ಅವ್ರನ್ನ. ಸೊ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಹೊಸದಾಗಿ ಮದುವೆ ಆದವ್ರಿಗಂತೂ ಸೂಪರಾಗಿ ಕನೆಕ್ಟ್ ಆಗುತ್ತೆ. ಬೇಸಿಕಲಿ ನನಗೆ ಸಿಕ್ಕಾಪಟ್ಟೆ ಸಖತ್ತ ಕನೆಕ್ಟ್ ಆಯಿತು. ಎಲ್ಲೆಲ್ಲಿ ಜಗಳಗಳಾಗ್ತವೆ, ಎಲ್ಲೆಲ್ಲಿ ಹೊಂದಾಣಿಕೆ ಆಗ್ತವೆ ಅನ್ನೋದು ಒಂದು ಬ್ಯೂಟಿಫುಲ್ ಲೈಫ್ ಲೆಸನ್ನ ತಿಳಿಸ್ಕೊಡುವಂಥ ಸಿನಿಮಾ ಅಂತಲೇ ಹೇಳ್ಬೋದು. ಈ ಹಿಂದೆನೇ ಬ್ಯೂಟಿಫುಲ್ ಆಗಿ ಅವರು ಸಿನಿಮಾ ಮಾಡಿದೆ. ಆ್ಯಂಡ್ ನಾನು ಅವ್ರಿಗೆ ಪರ್ಸನಲ್ ಆಗಿ ಮೆಸೇಜ್ ಆಗಿದೆ ಫೆಬ್ರವರಿ ಮಂತ್ ಡಾರ್ಲಿಂಗ್ ಕೃಷ್ಣ ಅವ್ರದ್ದೇ ಅಂತ. ಸೊ ಲವ್ ಮಾಕ್ಟೈಲ್ 1, 2 ಅದೇ ಮಂತಲ್ಲೇ ಬಂದಿದೆ. ಸೊ ಇದೇ ಮಂತಲ್ಲಿ ಬಂದಿರೋದು ಹ್ಯೂಜ್ ಸಕ್ಸಸ್ ತಂದ್ಕೊಡ್ಲಿ. ಆ್ಯಂಡ್ ಕನ್ನಡ ಸಿನಿಮಾಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಎಲ್ಲರೂ ಹರಿಸಿ ಹಾರೈಸಿ ಅಂತ ಕೇಳ್ಬೋದು. ಆ್ಯಂಡ್ ಯಾರ್ಯಾರು ಲವ್ ಮಾಡ್ತಿದ್ರ ಮದುವೆ ಮಾಡ್ಕೋಬೇಕು ಅಂತಿದ್ರೆ ಅವರು ಖಂಡಿತವಾಗ್ಲಿ ನೋಡಬೇಕಾಗಿರೋ ಸಿನಿಮಾ ಲವ್ ಬರ್ಡ್ಸ್. ಲವ್ ಯು ಆಲ್. ಜೈ ಹಿಂದ್, ಜೈ ಕರ್ನಾಟಕ. ಜೋರಾಗಿ ಮಾತಾಡಿ ಸರ್. ಎಲ್ರಿಗೂ ನಮಸ್ಕಾರ. ಈಗ ತಾನೇ ಲವ್ ಬರ್ಡ್ ಸಿನಿಮಾ ನೋಡಿದೆ. ನನಗೆ ಪರ್ಸ್ನಲಿ ಕೃಷ್ಣ ಮಿಲನ ಇಬ್ಬರು ಫೇವ್ರೇಟ್ ಕಪಲ್. ಯಾಕೆಂದರೆ ನೀವು ನೋಡಿದ್ದೀರಾ ಲವ್ ಮಾಕ್ಟೈಲ್ ಒಂದು ದೊಡ್ಡ ಸಕ್ಸಸ್ ಕೊಡ್ತಿವರೆಗೂ. ಆ ಕಪಲ್ನ ಪುನಃ ತೆರೆ ಮೇಲೆ ನೋಡೋದು ತುಂಬಾ ಖುಷಿ. ಹಾಗೆ ಈ ಸಿನಿಮಾನು ಮೂಡಿ ಬಂದಿದೆ. ಪಿ ಸಿ ಶೇಖರ್ ಅವರು ಒಂದು ಬೇರೆ ರೀತಿಲೇ ಹೇಳಿದ್ದಾರೆ. ಅವರು ಲವ್ ಮಾಕ್ಟೈಲ್ ಏನಿದ್ರು ಅದರಿಂದ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ನೀವು ಲವ್ ಬರ್ಡ್ಸಲ್ಲಿ ನೋಡ್ಬೋದು. ಬೆಸ್ಟ್ ಕಪಲ್ ಅಂತ ಹೇಳ್ತೀನಿ. ನನಗಂತೂ ತುಂಬ ಖುಷಿ ಆಯಿತು ಸಿನಿಮಾ. ಎಂಡ್ ಆಫ್ ದ ಸಿನಿಮಾ ಯು ವಿಲ್ ಫೈಂಡ್ ಎ ಗುಡ್ ಸರ್ಪ್ರೈಸ್ ಎಲಿಮೆಂಟ್ ಅಂತ ಹೇಳ್ಬೋದು. ಸೊ ಎಲ್ಲರೂ ನೋಡುವಂಥ ಸಿನಿಮಾ. ಅಂದರೆ ನೌ ಡೇಸ್ ಈಗ ಮ್ಯಾಟ್ರಿಮೋನಿಯಿಂದ ಯಾವ ಥರ ಕನೆಕ್ಟ್ ಆಗ್ತಾರೆ, ಅಲ್ಲಿಂದ ಅವ್ರ ಲೈಫ್ ಯಾವ ಥರ ಕ್ಯಾರಿ ಆಗುತ್ತೆ. ಸೊ ಇದೆಲ್ಲ ಎಲಿಮೆಂಟ್ಸು ಇಟ್ಕೊಂಡು ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಲವ್ ಬರ್ಡ್ಸ್ ನೋಡಿ ಕೃಷ್ಣ ಮಿಲನ ಜೋಡಿನ ಮತ್ತೆ ಗೆಲ್ಲಿಸ್ಬೇಕು ಅಂತ ಕೇಳ್ತೀನಿ. ಥ್ಯಾಂಕ್ ಯು.